ವಿಡಿಯೋದಲ್ಲಿ ಸರ್ಕಾರಿ ನೌಕರಿಗೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಅಪ್ಡೇಟ್ ಬರ್ತಾ ಇದೆ ರಿಲೇಟೆಡ್ ಟು 18 ಮಂತ್ಸ್ ಡಿ ಎ. ಅದೇ ರೀತಿಯಾಗಿ ಒಂದು 7th ಪೇ ಕಮಿಷನ್ ಅಡಿಯಲ್ಲಿ ಏನು ಡಿ ಎ ಹೈಕ್ ಆಗಬೇಕಾಗಿದೆ, ಅದರ ಬಗ್ಗೆ ಸಂಪೂರ್ಣವಾಗಿರುವಂತಹ ಒಂದು ಅಪ್ಡೇಟ್ಸ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ಪಡೆಯೋಣ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಸರ್ಕಾರಿ ನೌಕರರಿಗೆ ತುಂಬಾನೇ ಉಪಯುಕ್ತವಾಗಿರುವಂತಹ ಮಾಹಿತಿಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ತೆಗೆದುಕೊಂಡು ಬಂದಿದ್ದೇವೆ. ಸ್ನೇಹಿತರೆ, ನಮ್ಗೆಲ್ಲರೂ ಗೊತ್ತಿರೋ ಹಾಗೆ ನಮ್ಮ ಒಂದು ದೇಶದಲ್ಲಿ ಆಲ್ಮೋಸ್ಟ್ ಇವಾಗ ಕೇಂದ್ರ ಸರ್ಕಾರ ಬೇಸಿಕಲಿ 7ನೇ ವೇತನ ಆಯೋಗವನ್ನು ಇಂಪ್ಲಿಮೆಂಟ್ ಮಾಡಿದೆ. ಆ ಒಂದು 7ನೇ ವೇತನ ಆಯೋಗದ ಅಡಿಯಲ್ಲಿ ಸರ್ಕಾರಿ ನೌಕರರಿಗೆ ಪ್ರತಿ ವರ್ಷದಲ್ಲಿ 2 ಬಾರಿ ಒಂದು ವೇತನದಲ್ಲಿ ಹೈಕ್ ಅನ್ನು ನೀಡಬೇಕಾಗಿರುವಂಥದ್ದು ಒಂದು 7th ಪೇ ಕಮಿಷನ್ನ ರೂಲ್ಸ್ ಹೇಳುತ್ತೆ. ಸೊ ಆ ಒಂದು ನಾವು ನಿಟ್ಟಿನಲ್ಲಿ ನೋಡೋದಾದ್ರೆ ಸರ್ಕಾರಿ ನೌಕರಿಗೆ ಜನವರಿಯಲ್ಲಿ ಮೊಟ್ಟ ಮೊದಲನೇ ಒಂದು ಡಿ ಎ ಹೈಕ್ ಸಿಗುತ್ತೆ, ಅದಾದ್ಮೇಲೆ ಮತ್ತೆ ಜುಲೈನಲ್ಲಿ ಇನ್ನೊಂದು ಡಿ ಎ ಹೈಕ್ ಅನ್ನು ನೀಡಲಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಬೇಸಿಕಲಿ ಇಲ್ಲಿ ನೋಡಿದ್ರೆ ಅರ್ಥ ಆಗುತ್ತೆ ನಿಮಗೆ ಯಾವ ರೀತಿಯಾಗಿ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆಗಳನ್ನು ಕೇಂದ್ರ ಸರ್ಕಾರ ಇನ್ಕ್ರೀಸ್ ಮಾಡಲು ಹೊರಟಿದೆ. ಅದರ ಜೊತೆಗೇನೆ ರಾಜ್ಯ ಸರ್ಕಾರ ಕೂಡ ಇನ್ಕ್ರೀಸ್ ಮಾಡೋಕೆ ಹೊರಟಿದೆ. 18 ತಿಂಗಳ ಡಿ ಎ ಬಗ್ಗೆ ಕೂಡ ಇಲ್ಲಿ ಆರ್ಥಿಕ ಇಲಾಖೆಯೊಂದಿಗೆ ಸಮಪರ್ಕವಾಗಿರುವಂಥ ಒಂದು ಚರ್ಚೆಯನ್ನು ಇಲ್ಲಿ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಹಾಗಾದರೆ ಯಾವಾಗಿನಿಂದ ಸರ್ಕಾರಿ ನೌಕರರಿಗೆ ಡಿ ಎ ಹೆಚ್ಚಳ ಆಗುವುದು ಮತ್ತು ಸರ್ಕಾರಿ ನೌಕರರ ಒಂದು ಅಕೌಂಟ್ ಯಾವಾಗ ಆಕ್ಚುಯಲ್ ಆಗಿ ಸೇರುವುದು, ಇವೆಲ್ಲವುದರಗಳ ಬಗ್ಗೆ ಸಂಪೂರ್ಣವಾಗಿರುವಂಥ ಚರ್ಚೆಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ಓಕೆ, ಸೊ ಸ್ನೇಹಿತರೆ, ನಮಗೆಲ್ಲರೂ ಗೊತ್ತಿರೋ ಹಾಗೆ ಡಿ ಎ ಹೈಕ್ ಆಗಬೇಕಾಗಿತ್ತು ಜುಲೈಯಲ್ಲಿ. ಓಕೆ, ಸೊ ಜುಲೈಯಲ್ಲಿ ಆಗಲೇ ಇಲ್ಲ. ಏನಕ್ಕಂದರೆ ಒಂದಿಷ್ಟು ದಿನಗಳು, ಯಾವತ್ತು ಜುಲೈ ಅಂದ್ರೆ ಜುಲೈಯಲ್ಲಿ ಆಗೋದಿಲ್ಲ, ಅದು 1 ತಿಂಗಳು ಮುಂದೆ ಹೋಗುತ್ತೆ. ಅಂದರೆ ಆಗಸ್ಟ್, ಈ ಒಂದು ಆಗಸ್ಟ್ ಎಂಡಲ್ಲಿ ಸರ್ಕಾರಿ ನೌಕರರಿಗೆ ಡಿ ಎ ಹೈಕ್ ನೀಡೋದಕ್ಕೆ ಕೇಂದ್ರ ಸರ್ಕಾರ ಭರ್ಜರಿಯಾಗಿರುವಂಥ ಒಂದು ತಯಾರಿಯನ್ನ ಮಾಡಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಸೂತ್ರಗಳ ಪ್ರಕಾರ ಏನು, ಕೇಂದ್ರದ ಹಣಕಾಸು ಇಲಾಖೆಯ ಸಚಿವರಾಗಿದ್ದಾರೆ ಪಂಕಜ್ ಚೌಧರಿ, ಆಲ್ರೆಡಿ ಆರ್ಥಿಕ ಇಲಾಖೆಯೊಂದಿಗೆ ಡಿಸ್ಕಷನ್ನ ಸ್ಟಾರ್ಟ್ ಮಾಡಿದ್ದು ಸರ್ಕಾರಿ ನೌಕರರಿಗೆ ಎಷ್ಟರ ಮಟ್ಟದಲ್ಲಿ ಡಿ ಎ ಹೈಕ್ ಅನ್ನು ನೀಡಬೇಕು. AICPIN ಅಂದರೆ ಆಲ್ ಇಂಡಿಯಾ ಕನ್ಸೂಮರ್ ಪ್ರೈಸ್ ಇಂಡೆಕ್ಸ್ ಏನು ಹೇಳ್ತಾ ಇದೆ, ಸೊ ಆ ಒಂದು ಇಂಡೆಕ್ಸ್ ಅನ್ನೇ ಆಧಾರದಲ್ಲಿಟ್ಟುಕೊಂಡು ಸರ್ಕಾರಿ ನೌಕರರ ಸಂಬಳ ಎಷ್ಟು ವೃದ್ಧಿ ಆಗಬೇಕು ಅನ್ನೋದನ್ನ ಲೆಕ್ಕ ಹಾಕಲಾಗುತ್ತೆ. ಹಾಗಾದ್ರೆ ಸರ್ಕಾರಿ ನೌಕರರಿಗೆ ಆಕ್ಚುಯಲ್ ಆಗಿ ಎಷ್ಟು ಫಿಟ್ಮೆಂಟ್ ಸಿಗುತ್ತೆ, ಒಂದು ಗ್ರೂಪ್ ಡಿ ನೌಕರಿಗೂ ಕೂಡ ಕನ್ಸಿಡರ್ ಮಾಡಿದ್ರೆ ಸಂಬಳದಲ್ಲಿ ಎಷ್ಟು ವೃದ್ಧಿ ಆಗಲಿದೆ, ಅದ್ರ ಜೊತೆಗೇನೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಇದೆ, 18 ತಿಂಗಳ ಬಾಕಿ ಡಿ ಎ ಕೂಡ ಸರ್ಕಾರ ನೀಡೋಕೆ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಕಾರಣ ಇಷ್ಟೇನೆ, ಮುಂದಿನ ದಿನಗಳಲ್ಲಿ ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಲೆಕ್ಷನ್ಸ್ಗಳು ಬರ್ತಾ ಇರೋದ್ರಿಂದ ಸರ್ಕಾರಿ ನೌಕರರ ಬಹುದಿನದ ವೈಜ್ಞಾನಿಕ ಬೇಡಿಕೆ ಇದೆ. ಸೊ ಅದೇನು ಎಕ್ಸ್ಟ್ರಾ ಅಮೌಂಟ್ ಅಂತ ಇಲ್ಲ. ಸರ್ಕಾರಿ ನೌಕರರು ಏನೋ ಕೊರೋನಾ ಟೈಮಲ್ಲಿ ಕೆಲಸ ಮಾಡಿದ್ರು, ಆ ಒಂದು ಟೈಮಲ್ಲಿ ಸುಮಾರು 18 ತಿಂಗಳ ಡಿ ಎನ ಸರ್ಕಾರ ಹಿಡಿದಿಟ್ಟುಕೊಂಡಿತ್ತು ಒಂದು ಆರ್ಥಿಕ ಇಲಾಖೆಯ ಸ್ಥಿತಿಗತಿ ಸರಿ ಇಲ್ಲ ಅನ್ನೋ ಒಂದು ಕಾರಣಕ್ಕೆ. ಬಟ್ ಇವಾಗ ಆರ್ಥಿಕತೆ ಕರೆಕ್ಟಾಗಿ ನಡೆದಿದೆ, ಎಲ್ಲವೂ ಕೂಡ ಮುಗಿದೋಗಿದೆ, ಕೊರೋನಾ ವೈರಸ್ ಎಲ್ಲವೂ ಕೂಡ ಮುಗಿದೋಗಿರೋದ್ರಿಂದ ಇವಾಗ ಆರ್ಥಿಕತೆ ಕರೆಕ್ಟಾಗಿ ನಡೀತಾ ಇರೋದ್ರಿಂದ ಸರ್ಕಾರಿ ನೌಕರರು ಕಂಟಿನ್ಯೂಸ್ ಆಗಿ ನಮ್ಮ ಒಂದು ಹಿಡಿದಿಟ್ಟುಕೊಂಡಿರುವಂತಹ ಡಿ ಎನ ದಯವಿಟ್ಟು ನೀಡಬೇಕು ಸರ್ಕಾರ ಅನ್ನೋದನ್ನ ತಾವು ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಅಂಡ್ ಒಂದಿಷ್ಟು ಜನ ಹೈಕೋರ್ಟ್ ಮೆಟ್ಟಲು ಕೂಡ ಏರಿರುವಂಥದ್ದು ನಮ್ಗೆಲ್ಲರೂ ಗೊತ್ತು, ಪ್ರೀವಿಯಸ್ ಆಗಿ ಅದ್ರ ಮೇಲೆ ತುಂಬಾನೇ ಚರ್ಚೆಗಳು ಆಗಿದೆ. ಸೊ ಕೋರ್ಟ್ ಅಲ್ಲಿಯೂ ಕೂಡ ಸರ್ಕಾರಕ್ಕೆ ತರಾಟೆಗೆ ತೆಗೆದುಕೊಳ್ಳಲಾಯಿತು. ಏನಕ್ಕಂದ್ರೆ ಸರ್ಕಾರ ಹೇಳೋ ಪ್ರಕಾರ ನಮ್ಮ ಒಂದು ಆರ್ಥಿಕ ಸ್ಥಿತಿಗತಿ ಸರಿ ಇಲ್ಲ, ಇದಕ್ಕೆ ನಾವು ಡಿ ಎನ ಹಿಡಿದಿಟ್ಟುಕೊಂಡಿದ್ದೇವೆ ಅಂತ. ಬಟ್ ಅದಕ್ಕೆ ಒಂದು ಕೌಂಟರ್ ಪಾರ್ಟ್ ಅನ್ನ ನೀಡಲಾಗುತ್ತೆ. ಡಿ ಎ ಅನ್ನೋದು ಸರ್ಕಾರಿ ನೌಕರನ ಸಂಬಳದ ಒಂದು ಅಂಗವಾಗಿದೆ. ಜಸ್ಟ್ ಲೈಕ್ ಹ್ಯೂಮನ್ ಬಾಡಿಯಲ್ಲಿ ಎಲ್ಲ ಡಿಫ್ರೆಂಟ್ ಪಾರ್ಟ್ಸ್ ಇರುತ್ತೆ, ಸೊ ಅದೇ ರೀತಿಯಾಗಿ ಡಿ ಎ ಅನ್ನೋದು ಕೂಡ ಸಂಬಳದ ಒಂದು ಪಾತ್ರ. ಅದನ್ನು ನಾವು ನೀಡೋದ್ರಲ್ಲಿ ಡಿಲೇ ಮಾಡ್ಬೋದೇ ಹೊರತು ಅದನ್ನು ಕಂಪ್ಲೀಟ್ ಆಗಿ ಮುಟ್ಟುಗೋಲು ಹಾಕುವಂಥ ಒಂದು ಕೆಲಸ ಯಾವತ್ತಿಗೂ ಮಾಡಬಾರ್ದು ಸರ್ಕಾರ. ಏನಕ್ಕಂದರೆ ಅದು ಸರ್ಕಾರಿ ನೌಕರಿಗೆ ಸಿಗಬೇಕಾಗಿರುವಂಥ ಹಕ್ಕಿನ ಹಣ, ಅದನ್ನು ಈ ರೀತಿಯಾಗಿ ಮುಟ್ಟುಗೋಲು ಹಾಕುವುದು ಕಾನೂನು ಬಾಹಿರ ಅಂತ ಕ್ಲಿಯರ್ ಆಗಿ ತಿಳಿಸಲಾಗಿದೆ. ಆದುದರಿಂದ ಸರ್ಕಾರ ಇವಾಗ ಸುಪ್ರೀಂ ಕೋರ್ಟ್ನ ಒಂದು ಆದೇಶದ ಮೇರೆಗೆ ಕೂಡ ಅವರು ಒಂದು ತರಾಟೆಗೆ ತೆಗೆದುಕೊಳ್ಳುವುದರಿಂದ ಕೂಡ ಎಚ್ಚೆತ್ತುಕೊಂಡಿದ್ದು ಸರ್ಕಾರಿ ನೌಕರರಿಗೆ ಕೊಡಬೇಕಾಗಿರುವಂಥ ಡಿ ಎನ ನೀಡೋಕೆ ಹೊರಟಿದೆ ಅಂತ ಹೇಳ್ಬೋದು. ಸೊ ಅದ್ರ ಜೊತೆಗೇನೆ ನೀವು ಕೂಡ ಥಿಂಕ್ ಮಾಡ್ಬೋದು, ಒಬ್ಬ ಸರ್ಕಾರಿ ನೌಕರನ ಸಂಬಳ ಅಂದರೆ ಬರೀ ಬೇಸಿಕ್ ಸ್ಯಾಲ್ರಿ ಇರಲ್ಲ, ಬರೀ ಎಚ್ ಆರ್ ಇರಲ್ಲ, ಅದರಲ್ಲೆಲ್ಲವೂ ಕೂಡ ಅದು ಕಂಪೋನೆಂಟ್ಸ್ಗಳಿರುತ್ತೆ. ಬೇಸಿಕ್ ಇರುತ್ತೆ, ಡಿ ಎ ಇರುತ್ತೆ, ಎಚ್ ಆರ್ ಇರುತ್ತೆ, ಅದರ್ ಅಲವೆನ್ಸಸ್ ಇರುತ್ತೆ. ಹಾಗಾಗಿ ಸರ್ಕಾರಿ ನೌಕರರ ಸಂಬಳವನ್ನು ಹಿಡಿದಿಟ್ಟುಕೊಳ್ಳುವಂಥ ಕೆಲಸ ಇಲ್ಲಿ ಆಗಬಾರ್ದು ಅಂತ ತುಂಬ ಕ್ಲಿಯರ್ ಆಗಿ ತಿಳಿಸಲಾಗಿದೆ. ಸೊ ಒಟ್ಟಿನಲ್ಲಿ ನಾವು ನೋಡೋದಾದರೆ ಜನವರಿಯಲ್ಲಿ ಲಾಸ್ಟ್ ಒಂದು ಡಿ ಎ ಹೈಕನ್ನ ನೀಡಲಾಗಿತ್ತು. AICPIN ತುಂಬಾನೇ ತ್ವರಿತಗತಿಯಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ. ಲಾಸ್ಟ್ 6 ಮಂತ್ಸ್ ಅವರೇಜ್ಗೆ ಕಂಪೇರ್ ಮಾಡಿದ್ರೆ ಇವಾಗ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನ್
ಈ ಒಂದು 6 ತಿಂಗಳಲ್ಲಿ ಎ ಐ ಸಿ ಪಿ ಎನ್ ಸಮ್ವೇರ್ ಅರೌಂಡ್ 0.98% ಇನ್ಕ್ರೀಸ್ ಆಗಿದೆ. ಸೊ 136.7 ಪಾಯಿಂಟ್ಗೆ ಕ್ಲೋಸ್ ಆಗಿರುವಂಥದ್ದು ಜೂನ್ ತಿಂಗಳಲ್ಲಿ. ಹಾಗಾಗಿ ಸರ್ಕಾರಿ ನೌಕರಿಗೆ ಒಂದು ಭರ್ಜರಿ ಡಿ ಎ ಹೈಕ್ ಸಿಗ್ಬೋದು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಜೂನ್ ತಿಂಗಳ ಒಂದು ಎ ಐ ಸಿ ಪಿ ಐ ಎನ್ ಆಧಾರವನ್ನು ಇಟ್ಟುಕೊಂಡು, ಲೇಬರ್ ಬ್ಯೂರೋ ಇಂಡೆಕ್ಸ್ನ ಆಧಾರವನ್ನು ಇಟ್ಟುಕೊಂಡು ಜುಲೈ ತಿಂಗಳಲ್ಲಿ ಭರ್ಜರಿ ಆಗಿರುವಂಥ ಫಿಟ್ಮೆಂಟ್ ನೀಡಬೇಕು ಅಂತ ಕರ್ನಾಟಕದ ಒಂದು ನೌಕರ ಸಂಘ ಪದಾಧಿಕಾರಿಗಳು ಇವರೆಲ್ಲರೂ ಕೂಡ ಕರ್ನಾಟಕ ಸರ್ಕಾರಕ್ಕೆ ಕೇಳ್ತಾ ಇದ್ರೆ, ಕೇಂದ್ರದಲ್ಲಿಯೂ ಕೂಡ ನೌಕರರ ಸಂಘ ಮತ್ತು ಪದಾಧಿಕಾರಿಗಳು ಕಂಟಿನ್ಯೂಸ್ ಆಗಿ ಸರ್ಕಾರದ ಮೇಲೆ ಪ್ರೆಷರ್ ಹಾಕುವಂಥ ಕೆಲಸ ಮಾಡ್ತಿದ್ದಾರೆ. ಸೊ ಅದರ ಜೊತೆಗೇನೆ ಡಿ ಎ ಏನು 50% ತಲುಪೋಕೆ ಹೊರಟಿದೆ, ಡಿ ಎನ ಜೀರೋಯಿಂದ ಕೂಡ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಲಾಗ್ತಾ ಇದೆ. ಬಟ್ 8ನೇ ವೇತನ ಆಯೋಗದ ಸುಳು ಇನ್ನೂ ಕೂಡ ಸರ್ಕಾರ ನೀಡಿಲ್ಲ. ಬಟ್ ಮುಂದಿನ ಒಂದು 3-4 ತಿಂಗಳಲ್ಲಿ ಡಿ ಎ ತಲುಪಲಿದೆ 50%ಗೆ. ಅಂಡ್ ಅಕಾರ್ಡಿಂಗ್ ಟು ಸೆವೆಂತ್ ಪೇ ಕಮಿಷನ್, ಯಾವಾಗ ಡಿ ಎ 50% ತಲುಪುತ್ತೆ ಅದನ್ನ ಬೇಸಿಕ್ ಜೊತೆ ಮೆರ್ಜ್ ಮಾಡಿ ಹೊಸ ವೇತನ ಸಮಿತಿಯನ್ನ ರಚನೆ ಮಾಡಬೇಕು ಅಂತ. ಸೊ ಬೇಸಿಕಲಿ 2016ರಲ್ಲಿ ಒಂದು 8-7ನೇ ವೇತನ ಆಯೋಗನ ರಚನೆ ಮಾಡಲಾಗಿತ್ತು. 2026ಕ್ಕೆ ಅದು 10 ವರ್ಷಗಳು ಕಂಪ್ಲೀಟ್ ಆಗುತ್ತೆ. 26ನೇ ಒಂದು ಇಸ್ವಿಯಲ್ಲಿ ಅಂದರೆ ಇನ್ನೂ 2 ವರ್ಷದಲ್ಲಿ ಕೇಂದ್ರ ಸರ್ಕಾರಿ ನೌಕರಿಗೆ ಮತ್ತು ಉಳಿದ ರಾಜ್ಯ ಸರ್ಕಾರಿ ನೌಕರಿಗೆ 8ನೇ ವೇತನ ಆಯೋಗವನ್ನು ನೀಡಬೇಕಾಗಿದೆ. ಬಟ್ ಒಂದಿಷ್ಟು ಹೊಸ ನ್ಯೂಸ್ಗಳು ಕೂಡ ಬರ್ತಾ ಇದೆ. ಐಕ್ರೈಡ್ ನಿಯಮದ ಪ್ರಕಾರ 1 ವರ್ಷದಲ್ಲಿ ಪ್ರತಿ ವರ್ಷವೂ ಕೂಡ ಸರ್ಕಾರಿ ನೌಕರಿಗೆ ಅವರ ಒಂದು ಇನ್ಫಾರ್ಮೇಶನ್ ತಕ್ಕಂತೆ ಇಲ್ಲಿ ಇನ್ಕ್ರಿಮೆಂಟನ್ನು ನೀಡಲಾಗುವುದು ಅಂತ ಹೇಳಲಾಗ್ತಾ ಇದೆ. ಬಟ್ ದಟ್ ಈಸ್ ನಾಟ್ ಅಫಿಷಿಯಲ್ ಸ್ಟಿಲ್. ಸೊ ಅದು ಅಫಿಷಿಯಲ್ ಆಗಿ ಇನ್ನೂ ಅನೌನ್ಸ್ ಆಗಿಲ್ಲ. ಅದಕ್ಕೆ ಇವಾಗ ಸರ್ಕಾರಿ ನೌಕರು ಕೇಳ್ತಾ ಇರುವಂಥದ್ದು, ಸದ್ಯಕ್ಕೆ ನಮಗೆ ಡಿ ಎ ಐಕನ್ನು ನೀಡಬೇಕು, ಅದ್ರ ಜೊತೆಗೇನೆ ಏನೋ ಉಳಿದಿರುವಂಥ 18 ಮಂತ್ಸ್ ಪೆಂಡಿಂಗ್ ಡಿ ಎ ಇದೆ ಅದನ್ನು ರಿಲೀಸ್ ಮಾಡಬೇಕು. ಏನಾದರೂ 18 ಮಂತ್ಸ್ ಪೆಂಡಿಂಗ್ ಡಿ ಎನ ರಿಲೀಸ್ ಮಾಡಿದ್ರೆ ಅಟ್ಲೀಸ್ಟ್ ನಿಮಗೆ 1 ಲಕ್ಷದಿಂದ 1.5 ಲಕ್ಷದ ರೂಪಾಯಿವರೆಗೂ ಕೂಡ ಸರ್ಕಾರಿ ನೌಕರಿಗೆ ಗ್ರೂಪ್ ಡಿ ನೌಕರರನ್ನೇ ಕನ್ಸಿಡರ್ ಮಾಡಿದ್ರೆ ಅಕೌಂಟ್ಗೆ ಬರಲಿದೆ ಅಂತ ಹೇಳ್ಬೋದು. ಒಂದು ಭಾರಿ ಲಂಪ್ಸಮ್ ಅಮೌಂಟು ಸರ್ಕಾರಿ ನೌಕರರ ಒಂದು ಅಕೌಂಟ್ ಸೇರಲಿದೆ. 2 ಲಕ್ಷದ ರೂಪಾಯಿವರೆಗೂ ಕೂಡ ಅಮೌಂಟ್ ಸೇರಲಿದೆ. ಏನಕ್ಕಂದರೆ 18 ತಿಂಗಳ ಡಿ ಎ ಬರೀ 1,000 ಹಿಡಿದ್ರು ಕೂಡ 1,80,000 ರೂಪಾಯಿ ಆಗುತ್ತೆ. ಸೊ ಹಾಗಾಗಿ ಒಂದು ದೊಡ್ಡ ಅಮೌಂಟನ್ನೇ ಸರ್ಕಾರಿ ನೌಕರರು ದೊಡ್ಡ ಅಮೌಂಟನ್ನೇ ಸರ್ಕಾರ ಹಿಡಿದಿಟ್ಟುಕೊಂಡಿದೆ. ಅದನ್ನು ತಕ್ಷಣದಿಂದ ರಿಲೀಸ್ ಮಾಡುವಂತೆ ಇಲ್ಲಿ ತುಂಬ ಪ್ರೆಷರ್ಗಳು ಬರ್ತಾ ಇದ್ದು, ಈವನ್ ನೌಕರರು ಕೋರ್ಟ್ ಮೆಟ್ಟಿಲು ಕೂಡ ಹತ್ತಿದ್ದಾರೆ. ಸೊ ಅದ್ರ ಬಗ್ಗೆ ಲೇಟೆಸ್ಟ್ ಆಗಿರುವಂಥ ಅಪ್ಡೇಟ್ಸನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಸರ್ಕಾರಿ ನೌಕರಿಗೆ ತುಟ್ಟಿ ಭತ್ಯೆ ಹೆಚ್ಚಳ. ತುಟ್ಟಿ ಭತ್ಯೆ ಹೆಚ್ಚಳ ನಿಯಮ ಏನು ಹೇಳುತ್ತದೆ? ನಮ್ಮ ರಾಜ್ಯದ ನೌಕರರ ತುಟ್ಟಿ ಭತ್ಯೆ ಶೂನ್ಯದಿಂದ ಯಾವಾಗ ಆರಂಭವಾಗುವುದು ಅಂತ. ಸೊ ಬೇಸಿಕಲಿ ನಾನು ಆಲ್ರೆಡಿ ಹೇಳಿದಾಗೆ, ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ತುಟ್ಟಿ ಭತ್ಯೆ 50% ತಲುಪಿದಾಗ ಅದನ್ನು 0ಇಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇನ್ ದ ಸೆನ್ಸ್ ಏನು ಬೇಸಿಕ್ ಸ್ಯಾಲ್ರಿ ಇರುತ್ತೆ ಅದಕ್ಕೆ ತುಟ್ಟಿ ಭತ್ಯೆಯನ್ನು ಮೆರ್ಜ್ ಮಾಡಿ ಸರ್ಕಾರಿ ನೌಕರರ ಒಂದು ಸಂಬಳದಲ್ಲಿ ಭರ್ಜರಿ ಹೆಚ್ಚಳವನ್ನು ಮಾಡಲಾಗುತ್ತೆ. ಸೊ ಅದಕ್ಕೆ ತಕ್ಕಂತೆ ಇಲ್ಲಿ ಯಾವಾಗ ನಮ್ಮ ಒಂದು ರಾಜ್ಯದಲ್ಲಿಯೂ ಕೂಡ ಇದು ಇಂಪ್ಲಿಮೆಂಟ್ ಆಗ್ಬೋದು ಅಂತ ಕೇಳಲಾಗ್ತಾ ಇದೆ. ಸೊ ನೆಕ್ಸ್ಟ್ ನೀವು ನೋಡ್ತಾ ಹೋದರೆ ಕಂಪ್ಲೀಟ್ ಆಗಿರುವಂಥ ನ್ಯೂಸನ್ನು, ಸೊ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹೆಚ್ಚಳ, ಕೇಂದ್ರ ನೌಕರರು ಮತ್ತು ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ಹೆಚ್ಚಳ ಮಾಡಿದಾಗ ರಾಜ್ಯದ ನೌಕರರ ತುಟ್ಟಿ ಭತ್ಯೆ ಹೆಚ್ಚಳ ಮಾಡಲಾಗುತ್ತದೆ. ಸೊ ನೋಡಿ, ಕೇಂದ್ರ ಸರ್ಕಾರಿ ನೌಕರರು ರಾಜ್ಯ ಸರ್ಕಾರಿ ನೌಕರರು ಅಂತ ಬೇರೆ ಬೇರೆ ಇರಲ್ಲ. ಬೇಸಿಕಲಿ ಯಾವಾಗ ಕೇಂದ್ರ ನೌಕರಿಗೆ ತುಟ್ಟಿ ಭತ್ಯೆ ಹೆಚ್ಚಳ ಆಗುತ್ತೆ ಅದೇ ಒಂದು ಟೈಮಲ್ಲಿ ರಾಜ್ಯ ಸರ್ಕಾರಿ ನೌಕರಿಗೆ ಕೂಡ ಆಗುವಂಥದ್ದು. ರೀಸೆಂಟ್ ಎಕ್ಸಾಂಪಲ್ ಅಥವಾ ಕಂಪ್ಲೀಟ್ ಆಗಿರುವಂಥ ಇತಿಹಾಸವನ್ನೇ ನೋಡಿ, ಯಾವಾಗ ಕೇಂದ್ರ ಸರ್ಕಾರ 7ನೇ ವೇತನ ಆಯೋಗ ನೀಡಿತು ಎಲ್ಲ ಕೂಡ ನೀಡಿದ್ರು. ಡಿ ಐ ಕಲ್ಲಿ ನೀಡಿದ್ರೆ ಎಲ್ಲ ಕಡೆ ಡಿ ಐ ನೀಡ್ತಾರೆ, ಎನ್ ಪಿ ಎಸ್ ಕೇಂದ್ರ ಸರ್ಕಾರ ನೀಡಿದ್ರೆ ಎಲ್ಲರೂ ಎನ್ ಪಿ ಎಸ್ ಇಂಪ್ಲಿಮೆಂಟ್ ಮಾಡ್ತಾರೆ. ಸೊ ಬೇಸಿಕಲಿ ನಮ್ಮ ಒಂದು ರಾಜ್ಯಗಳು ಕೇಂದ್ರವನ್ನೇ ಫಾಲೋ ಮಾಡುತ್ತೆ ಯಾವುದೇ ಒಂದು ಯೋಜನೆಯನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ. ಹಾಗಾಗಿ ತುಟ್ಟಿ ಭತ್ಯೆ ಕೇಂದ್ರ ಸರ್ಕಾರಿ ನೌಕರಿಗೆ ಮೊದಲನೇದಾಗಿ ನೀಡ್ತಾರೆ, ಅದಾದ ಒಂದು ವಾರದಲ್ಲೇ ರಾಜ್ಯ ಸರ್ಕಾರಿ ನೌಕರರು ಕೂಡ ಅದೇ ಒಂದು ತುಟ್ಟಿ ಭತ್ಯೆಯನ್ನು ಪಡೆಯುವಂಥದ್ದು. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಅಪ್ಲೈ ಆಗುತ್ತೆ ಇದು ಈ ಒಂದು ನ್ಯೂಸ್. ಸೊ ನೆಕ್ಸ್ಟ್, ನಮ್ಮ ರಾಜ್ಯದಲ್ಲಿ 7ನೇ ವೇತನ ಆಯೋಗ ಅನುಷ್ಠಾನಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇದೆ, ಕೇವಲ ಮಧ್ಯಂತರ ವರದಿ ಇವಾಗ ಅನುಷ್ಠಾನ ಮಾಡಲಾಗಿದೆ. ಸೊ ಫರ್ದರ್ ನಾವು ಇನ್ಫಾರ್ಮೇಶನ್ ನೋಡ್ತಾ ಹೋದರೆ, ಸೊ ತುಟ್ಟಿ ಭತ್ಯೆ ಹೆಚ್ಚಳ ಜುಲೈ 1ರಿಂದ ಅನ್ವಯವಾಗಲಿದೆಯಾ ಅಂತ. ಸೊ ಬೇಸಿಕಲಿ ತುಟ್ಟಿ ಭತ್ಯೆ ಹೆಚ್ಚಳ ಏನಿದೆ ಅದನ್ನು ಜುಲೈ 1ರಿಂದಲೇ ಇಲ್ಲಿ ಅನ್ವಯ ಮಾಡಲಿದ್ದಾರೆ ಅಂತ. ಏಕೆಂದರೆ ಸರ್ಕಾರ ಕೇಂದ್ರ ನೌಕರು ಮತ್ತು ರಾಜ್ಯ ನೌಕರರ ತುಟ್ಟಿ ಭತ್ಯೆಯನ್ನು ವರ್ಷಕ್ಕೆ 2 ಬಾರಿ ಅಂದರೆ ಜನವರಿ ಮತ್ತು ಜುಲೈನಲ್ಲಿ ಪರಿಷ್ಕರಿಸುತ್ತದೆ. ಸೊ ಇಲ್ಲಿವರೆಗೂ ಏನು ಜನವರಿಯಲ್ಲಿರುವಂಥ ಒಂದು ತುಟ್ಟಿ ಭತ್ಯೆ ಪರಿಷ್ಕರಣೆ ಆಗಿದೆ, ಇವಾಗ ಜುಲೈನಲ್ಲಿ ಆಗಬೇಕಾಗಿರುವಂಥದ್ದು ಪೆಂಡಿಂಗ್ ಉಳಿದಿದೆ, ಅದನ್ನು ಇವಾಗ ಮಾಡೋಕೆ ಹೊರಟಿದ್ದಾರೆ. ಪ್ರಸ್ತುತ ಸರ್ಕಾರದಿಂದ ನೌಕರರಿಗೆ 2%ರ ತುಟ್ಟಿ ಭತ್ಯೆ ನೀಡಲಾಗುತ್ತಿದೆ. ಜೂನ್ ತಿಂಗಳ ಎ ಐ ಸಿ ಪಿ ಐ ಸೂಚ್ಯಂಕದ ಆಧಾರದ ಮೇಲೆ ಮುಂದಿನ ತುಟ್ಟಿ ಭತ್ಯೆ ನಿರ್ಧಾರವಾಗಲಿದೆ. ಇದರಿಂದ ಕನಿಷ್ಠ 3-4%ರಷ್ಟು ತುಟ್ಟಿ ಭತ್ಯೆ ಹೆಚ್ಚಳವಾಗುವಂಥ ಸಾಧ್ಯತೆ ಇದೆ ಎಂದು ಇಲ್ಲಿ ಸೂತ್ರಗಳು ಹೇಳ್ತಾ ಇವೆ. ಸೊ ನೆಕ್ಸ್ಟ್ ನೀವು ನೋಡ್ತಾ ಹೋದರೆ ಇದೇ ಇನ್ಫಾರ್ಮೇಶನ್ನ
ನೆಕ್ಸ್ಟ್ ಹೇಳ್ತಾ ಹೋಗ್ತಾರೆ, ಒಂದು ವೇಳೆ ಶೇಕಡ 4% ತುಟ್ಟಿ ಭತ್ತೆ ಹೆಚ್ಚಳ ಆದರೆ ಸರ್ಕಾರಿ ನೌಕರರ DA ಶೇಕಡ 45%ಕ್ಕೆ ಏರಿಕೆ ಆಗಲಿದೆ. ಇದರೇ ರೀತಿ ಆದರೆ ಮುಂದಿನ ಒಂದು ವರ್ಷಕ್ಕೆ ಶೇಕಡ 50% ತಲುಪಲಿದೆ ನೌಕರರ ಒಂದು DA ಅಂತ ಹೇಳ್ಬೋದು. ಸೊ ಯಾವಾಗ ನೌಕರರ ಒಂದು DA 50% ತಲುಪುತ್ತೆ ಆವಾಗ ಸರ್ಕಾರಿ ನೌಕರರು ಏನು ಕನಿಷ್ಠ ವೇತನ 18,000 ರೂಪಾಯಿ ಆಧಾರದ ಮೇಲೆ ನೋಡೋದಾದ್ರೆ ನೌಕರರಿಗೆ ಪ್ರತಿ ತಿಂಗಳು ಕನಿಷ್ಠ 9,000 ರೂಪಾಯಿಗಳ ತುಟ್ಟಿ ಭತ್ಯೆಯನ್ನು ಪಡೆಯುತ್ತಿರುತ್ತಾರೆ. ಒಂದು ವರ್ಷಕ್ಕೆ 9,000 ರೂಪಾಯಿ ವರ್ಷ ತುಟ್ಟಿ ಭತ್ಯೆಯನ್ನು ಪಡೀತಾರೆ. ವೇತನಕ್ಕೆ ಅನುಗುಣವಾಗಿ ತುಟ್ಟಿ ಭತ್ಯೆಯು ಹೆಚ್ಚಳವಾಗಲಿದೆ. ಈ ಹಿಂದೆ ಮಾರ್ಚ್ನಲ್ಲಿ ನೌಕರರ ಒಂದು DA ಸರ್ಕಾರ ಶೇಕಡ 4% ಹೆಚ್ಚಿಸಿದ್ದು ನೌಕರರ ತುಟ್ಟಿ ಭತ್ಯೆ 42%ಕ್ಕೆ ಏರಿಕೆಯಾಗಿತ್ತು. ಈ ಹೆಚ್ಚಳವನ್ನು ಜನವರಿ 1ರಿಂದ ಜಾರಿ ಮಾಡಲಾಗಿತ್ತು. ಸೊ ಇದು ಪ್ರೀವಿಯಸ್ ಆಗಿರುವಂತ ನೀವು ನೋಡಿದ್ರೆ ಜನವರಿ 1ರಿಂದಲೇ ಇದನ್ನ ಜಾರಿ ಮಾಡಲಾಗಿತ್ತು ಅಂತ. ತುಟ್ಟಿ ಭತ್ತೆ ನಿಯಮವೆಂದರೆ ಅದು 50% ತಲುಪಿದಾಗ ಅದನ್ನ ಶೂನ್ಯಕ್ಕೆ ಇಳಿಸಲಾಗುತ್ತದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು ನೋಡ್ತಿದ್ದೀರಾ ಇಲ್ಲಿ. ತುಟ್ಟಿ ಭತ್ತೆ ನಿಯಮ ಏನ್ ಹೇಳುತ್ತೆ, ಯಾವಾಗ ತುಟ್ಟಿ ಭತ್ತೆ 50% ತಲುಪುತ್ತೆ ಅದನ್ನ ಶೂನ್ಯಕ್ಕೆ ಇಳಿಸಬೇಕು, ಅಂದ್ರೆ ಅದನ್ನ DA ಜೊತೆ ಬೆರ್ಚ್ ಮಾಡಬೇಕು. ಈ ಹಿಂದೆ 2016ರಲ್ಲಿ ಸರ್ಕಾರ 7ನೇ ವೇತನ ಆಯೋಗವನ್ನು ಜಾರಿಗೊಳಿಸಿದಾಗ ತುಟ್ಟಿ ಭತ್ತೆಯನ್ನ ಶೂನ್ಯಕ್ಕೆ ಇಳಿಸಲಾಗಿತ್ತು. ಎಸ್, 7ನೇ ವೇತನ ಆಯೋಗ ಬಂದಿತ್ತು ಆ ಟೈಮಲ್ಲಿ ಸರ್ಕಾರಿ ನೌಕರರ ಒಂದು ತುಟ್ಟಿ ಭತ್ಯೆಯನ್ನು ಶೂನ್ಯಕ್ಕೆ ಇಳಿಸಲಾಗಿತ್ತು ಅಂತ ಹೇಳಲಾಗ್ತಾ ಇದೆ. ನಿಯಮಗಳ ಪ್ರಕಾರ ತುಟ್ಟಿ ಭತ್ಯೆ ಶೇಕಡ 50%ಕ್ಕೆ ತಲುಪಿದ ತಕ್ಷಣ ಅದನ್ನು ಶೂನ್ಯಕ್ಕೆ ಇಳಿಸಿ ಶೇಕಡ 50ರ ಪ್ರಕಾರ ಮೂಲ ವೇತನಕ್ಕೆ ಅಂದರೆ ಕನಿಷ್ಠ ವೇತನಕ್ಕೆ ಸೇರಿಸಲಾಗುತ್ತದೆ. ಕೇಂದ್ರ ಸರ್ಕಾರಿ ನೌಕರರಿಗೆ ಪ್ರತಿ 6 ತಿಂಗಳಿಗೊಮ್ಮೆ ತುಟ್ಟಿ ಭತ್ಯೆ ಮಾಡಲಾಗುತ್ತದೆ ಹೆಚ್ಚಳ. ಅದರಂತೆ ರಾಜ್ಯ ಸರ್ಕಾರಿ ನೌಕರರು ಕೂಡ ಸೇಮ್ 6 ಮಂತ್ಸ್ಗೆ ಇನ್ಕ್ರಿಮೆಂಟ್ ಸಿಗುತ್ತೆ. ಅದರಂತೆ ಈ ಬಾರಿ ಕೂಡ ಹೆಚ್ಚಳವಾಗಲಿದ್ದು ಶೇಕಡ 3ರಷ್ಟು ಏರಿಕೆ ಮಾಡುವ ಮೂಲಕ ಶೇಕಡ 45ಕ್ಕೆ ತಲುಪುವ ಸಾಧ್ಯತೆ ಇದೆ. ತುಟ್ಟಿ ಭತ್ತೆ ಹೆಚ್ಚಳ ಅಂದರೆ ಸುಮಾರು 1 ಕೋಟಿ ಕೇಂದ್ರ ಮತ್ತು ರಾಜ್ಯ ಉದ್ಯೋಗಿಗಳಿಗೆ ಇಲ್ಲಿ ಅನುಕೂಲವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಬೇಸಿಕಲಿ ನೀವು ನೋಡ್ತಾ ಇದ್ದೀರಾ, ಸರ್ಕಾರಿ ನೌಕರಿಗೆ ಒಂದು ಭರ್ಜರಿ ಆಗಿರುವಂತಹ ಕೊಡುಗೆ ಕೊಡೋಕೆ ಮುಂದಾಗಿದೆ ಇಲ್ಲಿ ಸರ್ಕಾರ. ಇನ್ನೇನು ಒಂದಿಷ್ಟು ದಿನಗಳಲ್ಲಿ ಒಂದು ಅಫಿಷಿಯಲ್ ಆಗಿರುವಂತಹ ನ್ಯೂಸ್ ಬರೋದು ಅಷ್ಟೇ ಉಳಿದಿದೆ. ಸೊ ಅದಾದ್ರೆ ಸರ್ಕಾರಿ ನೌಕರಿಗೆ ಇಲ್ಲಿ ಭರ್ಜರಿ ಆಗಿರುವಂತಹ ವೃದ್ಧಿ ಆಗಲಿದೆ ಅವರ ಒಂದು ಸಂಬಳದಲ್ಲಿ. ಸೊ ಈ ಒಂದು ಮಾಹಿತಿಯನ್ನು ದಯವಿಟ್ಟು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.